ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ನೀವೆಲ್ಲ? ನೋಡಿ, ಇವಾಗ ಲಾಕ್ಡೌನ್ ಟೈಮಲ್ಲಿ ಪಾರಿವಾಳಗಳು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾವೆ. ಯಾರೂ ಜನಗಳಿಲ್ಲ, ಎಷ್ಟು ಖುಷಿಯಾಗಿ ಎಂಜಾಯ್ ಮಾಡ್ತಿದ್ದಾವೆ. ನಮ್ಮನ್ನೆಲ್ಲ ಒಳಗೆ ಕೂಡಾಕ್ಬಿಟ್ಟು. ನೇಚರ್ ಈಸ್ ಗ್ರೇಟ್. ಮನುಷ್ಯರು ಪ್ರಕೃತಿನ ಎಷ್ಟೊಂದು ಹಾಳು ಮಾಡಾಕ್ಬಿಟ್ಟಿದ್ರು. ಇವಾಗ ಓಝೋನ್ ಲೇಯರ್ ಕೂಡ ಕ್ಲಿಯರ್ ಆಗಿದೆ ಅಂತ ಹೇಳ್ತಾರೆ. ಈ ಥರ ಮುಂದೆ ಕೂಡ ವಾರದಲ್ಲಿ 1-2 ಸಾರಿ ಲಾಕ್ಡೌನ್ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ. ನಮ್ಮ ನೇಚರ್ ಚೆನ್ನಾಗಿರುತ್ತೆ. ವಾವ್. ಬೇರೆ ಟೈಮಲ್ಲಿ ಈ ಥರ ನೋಡಲಿಕ್ಕೆ ಆಗಲ್ಲ, ಬರೀ ಜನಗಳು. ಇದು ನಮ್ಮ ಅಪಾರ್ಟ್ಮೆಂಟ್ ಒಳಗಿಡೋದು ಸ್ವಿಮ್ಮಿಂಗ್ ಪೂಲ್. ಇದು ಅದರಲ್ಲೇ ಎಷ್ಟೊಂದು ಎಂಜಾಯ್ ಮಾಡ್ತಿದ್ದಾವೆ. ಇನ್ನು ಹೊರಗಡೆ ಎಲ್ಲ ಇನ್ನು ಎಷ್ಟು ಎಂಜಾಯ್ ಮಾಡ್ತಾ ಇರಬೇಕಲ್ಲ ಅನಿಮಲ್ಸ್ ಎಲ್ಲ. ತುಂಬ ಖುಷಿಯಾಗಿರೋದು ಅವ್ರದ್ದು ಪೀರಿಯಡ್ ಇದು. ಬ್ಯೂಟಿಫುಲ್. ಆ ಸೌಂಡ್ ಕೂಡ ಕೇಳಿಸ್ಕೊಳ್ಳಿ, ಚಿಲಿಪಿಲಿ ಅನ್ನೋದು ಬರ್ಡ್ಗಳ ವಾಯ್ಸ್ ತುಂಬ ಚೆನ್ನಾಗಿ ಕೇಳಿಸ್ತಾ ಇದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್.